ಶರಣಂ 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 ದೇವಿ ಕೃಪಾಕರೆ ಪಾಲಿಸುವನವರಿತ ತಾಯೇ ಶ್ರೀ ದುರ್ಗೆ ಪಾಲಿಸುವನವರಿತ ತಾಯೇ ಶ್ರೀ ದುರ್ಗೆ ಶರಣಂ ಶರಣಂ ಅಜ್ಜೇಶ್ವರನೇ, ನಿನ್ನಲ್ಲಿ ಬೇಡಿಕೊಳ್ಳೋದು ಒಂದೇಪ್ಪ. ರಾಮ ಲಕ್ಷ್ಮಣನಂತಿರುವ ನನ್ನ ಅಣ್ಣಂದಿರ ಬಾಳನ್ನು ಉದ್ಧಾರ ಮಾಡುವ ಭಾರ ನಿನ್ನಲ್ಲಿ ಕೂಡಿದೆ ತಂದೆ, ನಿನ್ನಲ್ಲಿ ಕೂಡಿದೆ. ಅದು ಅಲ್ಲದೆ ನನ್ನ ಸಣ್ಣಣ್ಣ ಈಗ ಮಿಲಿಟರಿ ಸೇರಿ ಯುದ್ಧ ಮಾಡಲೆಂದು ಕಾಶ್ಮೀರಕ್ಕೆ ಹೊರಟಿದ್ದಾನೆ. ಅವನು ಯಾವಾಗಲೂ ವಿಜಯಶಾಲಿಯಾಗಿ ಬರಲಿ ಎಂದು ನಿನ್ನಲ್ಲಿ ಸೆರೆಗೊಡ್ಡಿ ಬೇಡಿಕೊಳ್ಳುತ್ತೇನೆ. ಅದು ಅಲ್ಲದೆ ಸರ್ವಶಕ್ತಿ ಕೂಡ ನನ್ನ ಅಣ್ಣಂದರಿಗೆ ಕೊಟ್ಟು ಕಾಪಾಡು ಎಂದು ನಿನ್ನಲ್ಲಿ ನಾನು ಕರ ಮುಗಿದು ಬೇಡಿಕೊಳ್ಳುತ್ತೇನೆ. ತಂಗಿ, ಸತ್ಯ ಮೇಲೆ ಜಯತೆ ಅನ್ನೋ ಶಬ್ದ ಇನ್ನೂ ಸತ್ತಿಲ್ಲ. ಸತ್ಯವಂತರಿಗೆ ಎಂದೂ ಸಾವಿಲ್ಲಮ್ಮ, ಸಾವಿಲ್ಲ. ಯುದ್ಧಕ್ಕೆ ಹೊಂಟರು ನನ್ನ ತಮ್ಮ ಗೆದ್ದು ಬರ್ತಾನನ್ನೋ ನಂಬಿಕೆ ನನ್ನಲ್ಲಿದೆ ಅಮ್ಮ, ಗೆದ್ದು ಬರ್ತಾನನ್ನೋ ನಂಬಿಕೆ ನನ್ನಲ್ಲಿದೆ. ಹೌದಣ್ಣ, ನನ್ನ ಅಣ್ಣಂದಿರ ಹೃದಯ ಭಂಡಾರವಿದ್ದಂತೆ, ಅದರಲ್ಲಿ ಸೋಲೆಂಬ ಶಕ್ತಿಗೆ ಹಾಗೂ ಸ್ಥಳವಿಲ್ಲ ಎಂದು ಭಾವಿಸಿಕೊಂಡಳು ನಾನು. ರುಚಿ ಭಾರತದ ನೆಲವನ್ನು ನುಂಗಿ ನೀರು ಕುಡಿಲವಂತೇಳಿ ಬಂದಿರುವ ಪಾಕಿಸ್ತಾನ ಮುಂಡೆ ಮಕ್ಕಳನ್ನು ಒದ್ದು ಓಡಿಸಲಂತೆ ನಿಂತಿದ್ದಾನೆ ತಂಗಿ, ನನ್ನ ತಮ್ಮ ಶಿಸ್ತಿನ ಸಿಪಾಯಿಯಾಗಿ. ಹೌದಣ್ಣ, ನನ್ನ ಅಣ್ಣ ವಿಜಯಶಾಲಿ ಆಗಿ ಬರಲಿ ಎಂದು ಆ ದೇವರಲ್ಲಿ ನಾನು ಬೇಡ್ಕೋತಾ ಇದ್ದೆ. ಬಾನ ದೇವರ ಪ್ರಸಾದವನ್ನು ಕೊಡ್ತೀನಿ, ಸ್ವೀಕಾರ ಮಾಡುವೆ ಅಂತ. ಅಮ್ಮ ತಂಗಿ ಸವಿತಾ, ಶ್ರೀ ಮಹಾಲಕ್ಷ್ಮಿ ಪೂಜೆ ಆಯ್ತೇನಮ್ಮ?
ಆ ತಾಯಿ ಹತ್ತಿರ ಏನಂತ ಬೇಡ್ಕೊಂಡೆ ಸವಿತಾ, ಏನಂತ ಬೇಡ್ಕೊಂಡೆ? ನನ್ನ ಯುದ್ಧದಲ್ಲಿ ಜಯಶಾಲಿಯಾಗಿ ಬಂದು ಆ ಪಾಕಿಸ್ತಾನದ ಬಂಡರ ರುಂಡವನ್ನು ಚಂಡಾಡಲೆ ಎಂದು ಆ ತಾಯಿ ಹತ್ರ ಬೇಡ್ಕೊಂಡೇನ. ಬಾನ ನೀನು ಕೂಡ ಆ ತಾಯಿಗೆ ನಮಸ್ಕರಿಸು, ಪ್ರಸಾದವನ್ನು ಕೊಡ್ತೇನೆ. ಅಮ್ಮ ತಂಗಿ ಸವಿತಾ, ಈ ಪ್ರಸಾದ ನಾನು ಯುದ್ಧದಿಂದ ಮರಳಿ ಬರುವವರೆಗೂ ಪ್ರೀತಿಯ ಉಸಿರಾಗಲಮ್ಮ, ಪ್ರೀತಿಯ ಉಸಿರಾಗಲಿ. ಅಣ್ಣ, ನೀನು ಯುದ್ಧಕ್ಕೆ ಹೊರಟಿದೆ ಎಂದು ಒಂದು ಕಡೆ ಸಂತೋಷವಾದ್ರೆ ಮತ್ತೊಂದು ಕಡೆ ನನ್ನಲ್ಲಿ ದುಃಖ ಉಕ್ಕಿ ಬರ್ತಾ ಇದೆ ಅಣ್ಣ. ಹುಚ್ಚಿ, ಭಾರತದ ನೆಲವಂಗಿ ನುಂಗಲು ಬಂದಿರೋ ಮಕ್ಕಳನ್ನು ಒದ್ದು ಓಡಿಸ್ತಾನೆ ನನ್ನ ತಂಗಿ ತಮ್ಮ. ಅಮ್ಮ, ಅದಕ್ಕೆಲ್ಲ ವಿಚಾರ ಮಾಡಬೇಡ. ನನ್ನ ತಮ್ಮ ಯುದ್ಧಕ್ಕೆ ಸಿದ್ಧಾಗಿ ನಿಂತಿದ್ದಾನೆ ತಂಗಿ, ಸಿದ್ಧನಾಗಿ ನಿಂತಿದ್ದಾನೆ. ಅದು ಹಾಗಲ್ಲ, ಅವನು ಸರಿಯಾಗಿ ಅಲ್ಲಿ ಊಟ ಮಾಡ್ತಾನೋ ಇಲ್ಲೋ, ಅವನು ಆರೋಗ್ಯ ನೋಡ್ಕೋತಾನೆ ಇಲ್ಲೆಂಬ ಭಯ ಅಷ್ಟೇ ನನಗೆ. ಹುಚ್ಚಿ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿರ್ತೈತೆ ತಂಗಿ ನಮ್ಮ ಭಾರತ ಸರ್ಕಾರ. ಆದ್ರೆ ಮಾಡೋದೊಂದೇ ಕೆಟ್ಟ ಕಾರವಾರ. ಲಂಚ ಎಂಬ ಕೊಂಚ ಚಾಣದಿಂದ ಬೆನ್ನು ಹತ್ತಿರುವ ಆ ಕೆಟ್ಟ ದುರಾದುಷ್ಟ ಅಧಿಕಾರಿಗಳನ್ನು ಒತ್ತುವರಿಸಲೇ ಅಂತ ನಿಂತಿದ್ದಾರೆ ತಂಗಿ ನಿನ್ನಿಬ್ಬರು ಸೋದರರು. ಅಷ್ಟೇ ಅಲ್ಲಣ್ಣ, ರಾಜಾದಿ ರಾಜನ ನನ್ನ ರವಿರಾಜನೆಂದು ಇಡೀ ನಾಡಿಗೆ ಹೆಸರಾಗ್ಲಿ ಅಂತ. ಸಹಿತ ಈ ನಿನ್ನ ಸಹಿಯಾದ ಮಾತನ್ನು ಕೇಳಿ ಕರಿಗೆ ತಮ್ಮ ನನ್ನ ಮನ. ಅಣ್ಣ, ನಮ್ಮ ತಂಗಿ ತುಂಬಾ ಜಾನೆ ಅಣ್ಣ, ಬಂಗಾರದಂತವಳಣ್ಣ ನಮ್ಮ ತಂಗಿ, ಬಂಗಾರದಂತವಳು. ಹೌದಪ್ಪ, ಹೌದು. ಆಗಸದ ಅಗಸವನ್ನು ತುಂಬಿರುವ ನನ್ನ ಮುದ್ದು ಮನುಷ್ಯನ ತಂಗಿಯ ನಗುಮುಖ ಸದಾ ಕಾಲ ಹೀಗೆ ಇರ್ಲಿ ಅಂತೇಳಿ ಆ ಮಹಾಲಕ್ಷ್ಮಿ ಹತ್ರ ಕೈ ಮುಗಿದು ಬೇಡ್ಕೊಳ್ತೀನಪ್ಪ, ಕೈ ಮುಗಿದು ಬೇಡ್ಕೊಳ್ತೀನಿ ಕಣ. ಅಣ್ಣ, ಪತಿವ್ರತೆಯ ಪಾವಿತ್ರತೆಯನ್ನು ಹೊಂದಿರುವ ಈ ನನ್ನ ತಂಗಿಯ ಕೊರಳಿಗೊಂದು ಕರಿಮಣಿ ಸರ ಕಟ್ಟಿದರೆ ಎಷ್ಟೊಂದು ಶೋಭೆ ಅಲ್ಲ ಅಣ್ಣ. ಹೌದು ಕಣೋ, ಹೌದು. ನನ್ನ ತಂಗಿಗೆ ಬಂಗಾರದ ಮಂಚದ ಮೇಲೆ ಕುಣಿಸುವಂತ ಗಂಡನೇ ಹುಡ್ಕೋಣ. ಮೊದಲ ನಿಮ್ಮಿಬ್ಬರದ್ದು ಮದುವೆ ಮಾಡ್ತೀವಿ, ಆಮೇಲೆ ನಮ್ದು. ಹೋಗೋಣ, ನೀವ್ ಈ ರೀತಿ ಮಾತಾಡ್ತಾ ಇದ್ರೆ ನಂಗೆ ತುಂಬಾ ನಾಚಿಕೆ ಆಗುತ್ತೆ. ಏನು ಬೇಡ. ಓಹೋ ಅಣ್ಣ, ನಮ್ಮ ತಂಗಿಗೆ ಗಂಡ ಅಂದ ಕೂಡಲೇ ಅವಳ ಮುಖದ ಕಳೆನೆ ಬೇರೆ ಆಯ್ತಲ್ಲಣ್ಣ. ಒಟ್ಟಿನಲ್ಲಿ ನನ್ನ ತಂಗಿ ಸದಾ ನಗುವಂತಿರಬೇಕು, ಅದೇ ನನ್ನ ಸ್ವರ್ಗ ಸುಖ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾಧಿಪತಿ ಗರಿಸಿ ಎಂಬಂತೆ ಒಡ ಹುಟ್ಟಿದ ನನ್ನ ತಂಗಿಯ ಪ್ರೀತಿಯಲ್ಲಿ ಸ್ವರ್ಗ ಖುಷಿ ಕಾಣುವುದೇ ಸ್ವರ್ಗ, ಅದೇ ನನ್ನ ಮಾರ್ಗ. ಹಾ ಅಣ್ಣ, ನಾನ್ ನಿಮ್ ಜೊತೆ ಹೊಲಕ್ ಬರ್ಲಾ? ಒಂದು ಹಾಡನ್ನು ಹಾಡ್ಬೋದು ತಂಗಿ. ಹೌದಾ ಅಣ್ಣ? ಆಯ್ತಾಳಣ್ಣ, ಆಡೋನ್ ಬಾ.
ನೀರು ಹಾರಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ ಕುಂಕುಮ ಹಚ್ಚಿ ಅಕ್ಷತ ಹಾಕಿ ಹೂವ ಮುಡಿಸಿ ಮೈಯ ಮರೆವೆ ತಂಗಿ ಕನಸಿ ಮಂಗಲ ಚದುರೊಳಗಿಸುವೆ ಜೋಗುವ ಹಾಡಿ ಪಕ್ಕದ ನುಡಿದು ಗಾಳಿ ಬೀಸುವೆ ನಿನಗೆ ಗಾಳಿ ಬೀಸುವೆ ನನ್ನ ಬಂಗಾರ ನನ್ನ ಬಂಗಾರ ಸುಖ ಸಂತೋಷ ತುಂಬಿ ಮನರಾಗಲಿ ಹಾಡಾಗಲಿ ಒಬ್ಬ ಚೆಲುವ ತಾಳಿ ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ ನಾದ ಸ್ವರದ ಜೋಡಿ ಜೊತೆಗೆ ಕವಲಿನಿಂದ ನಿನ್ನ ಹಿಂದುಡುವೆ ನೀನು ನಡೆಯುವ ದಾರಿಗೆ ನಾನು ಹೂವ ಹಾಸುವೆನು ಸಾಲೋಟಿನಲ್ಲಿ ಮರೆಮರೆಗೆ ಮಾಡಿ ಹರಸುತ್ತ ಹಾಡುವೆನು ಕಣ್ಣರಿಸುತ್ತ ಹಾಡುವೆನು ನನ್ನ ಬಂಗಾರ ನನ್ನ ಬಂಗಾರ ಸುಖ ಸಂತೋಷ ತುಂಬಿ ಹಾಡಾಗಲಿ ಹಾಡಾಗಲಿ ನನ್ನ ಬಂಗಾರ ನನ್ನ ಬಂಗಾರ ನಡ್ರಿ ಅಣ್ಣ, ನಿಮ್ಗೆ ಇಷ್ಟವಾದ ಶಾವಿಗೆ ಪಾಯಸ ಮಾಡಿ ನೀವು ಊಟ ಮಾಡಿದ್ರಂತೆ. ಆಯ್ತಮ್ಮ ನಡಿ ಹೋಗೋಣ. ನಾನು ರವಿರಾಜನನ್ನು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಿಟ್ಟು ಬರುತ್ತೇನೆ, ಹಾಗೆ ಹೊಲಕ್ಕೆ ಹೋಗಿ ಬರ್ತೇನಮ್ಮ. ನೀನು ಮನೆಗೆ ನಡಿ. ಆಯ್ತಣ್ಣ, ಆದಷ್ಟು ಬೇಗ ಬಂದ್ಬಿಡು. ಆಯ್ತಮ್ಮ, ನಿನ್ ದಾರಿಯನ್ನು ಕಾಯ್ತಾ ಇರ್ತೀನಿ. ಆಯ್ತು ಬರ್ತೀನಿ.